ಅಧ್ಯಾಯ 135. ಅಲ್ಲೇಲುಯ್ಯ. ಭಜಿಸಿರಿ ಪ್ರಭುವಿನ ಶ್ರೀನಾಮವನ್ನು, ಭಜಿಸಿರಿ ಪ್ರಭುವಿನ ದಾಸರೇ ಆತನನ್ನು, ಕೀರ್ತಿಸಿರಿ ಪ್ರಭುವನು ಆತನ ಮಂದಿರದಲ್ಲಿರುವವರೇ, ನಮ್ಮ ದೇವಾಲಯದ ಪ್ರಕಾರದಲ್ಲಿ ಸೇವಕರೇ. ಪ್ರಭು ಒಳ್ಳೆಯವನು, ಆತನಿಗೆ ಸ್ತುತಿ ಸ್ತೋತ್ರ. ಆತನ ನಾಮವನ್ನು ಸ್ತುತಿಸಿರಿ, ಅದು ಮನೋಹರ. ಆಯ್ದುಕೊಂಡನಾತ ಯಾಕೋಬ್ಯ ವಂಶವನು, ಸ್ವಕೀಯ ಜನರನ್ನಾಗಿ ಇಸ್ರಾಯೇಲರನು. ಗೊತ್ತೆನಗೆ ನಮ್ಮ ಪ್ರಭು ಘನವಂತನೆಂದು, ಸಕಲ ದೇವರುಗಳಿಗಿಂತಲೂ ಉನ್ನತನೆಂದು. ಮಾಡುವನು ಪ್ರಭು ತನಗಿಷ್ಟ ಬಂದುದನು, ಭೂಮಿ ಆಕಾಶ ಸಮುದ್ರ ಸಾಗರದೊಳು. ಏಳ ಮಾಡುವನು ದಿಗಂತದೊಳು ಮೋಡವನು, ಹೊಳೆ ಮಾಡುವನು ಮಳೆಗೋಸ್ಕರ ಮಿಂಚನು. ಬೀಸ ಮಾಡುವನು ಉಗ್ರಾಣದಿಂದ ಗಾಳಿಯನು, ಕೊಂದನು ಚೊಚ್ಚಲುಗಳನ್ನು ಈಜಿಪ್ತಿನೋಳು, ಮನುಷ್ಯರೊಳು ಪಶು ಪ್ರಾಣಿಗಳೊಳು. ಓ ಈಜಿಪ್ತೆ, ನಿನ್ನೊಳು ಮಾಡಿದನು ಅದ್ಭುತ ಪವಾಡಗಳನ್ನು. ಫರೋಹನ ಮೇಣ್ ಅವನ ಸೇವಕರ ವಿರುದ್ಧ ಗೈದನುವುಗಳನ್ನು. ಕೆಡವಿ ಬಿಟ್ಟನಾತ ದೊಡ್ಡ ರಾಷ್ಟ್ರಗಳನ್ನು, ಕೊಂದು ಹಾಕಿದನಾತ ಬಲಿಷ್ಠ ರಾಜರನು. ನಿರ್ಮೂಲ ಮಾಡಿದನಾತ ಅಮೋರ್ಯರ ಸಿಹೋನ್ ರಾಜನನು, ಬಾಷಾನಿನ ಅರಸ ಓಗನನು, ಕಾನಾನಿನ ರಾಜ್ಯಗಳೆಲ್ಲವನು. ಕೊಟ್ಟನು ಅವರ ನಾಡನು ಇಸ್ರಾಯೇಲರಿಗೆ, ಅದು ಸ್ವಂತ ಸೊತ್ತಾಯಿತು ಆತನ ಪ್ರಜೆಗೆ. ನಿನ್ನ ನಾಮ ಪ್ರಭು ಶಾಶ್ವತ, ನಿನ್ನ ಸ್ಮರಣೆಯು ಅನವರತ. ದೊರಕಿಸುವನು ಪ್ರಭು ನ್ಯಾಯವನ್ನು ತನ್ನ ಪ್ರಜೆಗೆ, ತೋರುವನು ಅನುಕಂಪವನ್ನು ತನ್ನ ಭಕ್ತಾದಿಗಳಿಗೆ. ರಾಷ್ಟ್ರಗಳ ವಿಗ್ರಹಗಳು ಬರೀ ಬೆಳ್ಳಿ ಬಂಗಾರ, ಅವುಗಳೆಲ್ಲ ಮಾನವನ ಕೈಕೆಲಸಗಳು ಮಾತ್ರ. ಬಾಯಿದ್ದರೂ ಅವು ಮಾತನಾಡುವುದಿಲ್ಲ, ಕಣ್ಣುಗಳಿದ್ದರೂ ಅವ ನೋಡುವುದಿಲ್ಲ, ಕಿವಿ ಇದ್ದರೂ ಅವು ಕೇಳುವುದಿಲ್ಲ, ಅವುಗಳ ಬಾಯಲ್ಲೇ ಉಸಿರೇ ಇಲ್ಲ. ಅವುಗಳಂತಾಗುವರು ಅವುಗಳನ್ನು ಮಾಡುವವರು, ಅವುಗಳಂತಾಗುವರು ಅವುಗಳನ್ನು ನಂಬುವರು. ಇಸ್ರಾಯೇಲಿನ ಗೋತ್ರವೇ ಭಜಿಸು ಪ್ರಭುವನು, ಆರೋನನ ವಂಶವೇ ಭಜಿಸುವ ವಿಭುವನು. ಲೇವಿಯರ ಮನತನವೇ ಭಜಿಸು ಪ್ರಭುವನು, ಪ್ರಭುವಿನ ಭಕ್ತರೇ ಭಜಿಸಿ ಆ ವಿಭುವನು. ಜೆರುಸಲೇಮಿನಲ್ಲಿ ವಾಸಿಸುವ ಪ್ರಭು ಘನ ಹೊಂದಲೆ, ಆತನ ಕೀರ್ತಿ ಸಿಯೋನಿನಿಂದ ಹಬ್ಬಿ ಹರಡಲೆ. ಅಲ್ಲೇಲುಯ್ಯ.